ಕೊಡಗಿನಲ್ಲಿ ಮಿತಿ ಮೀರುತ್ತಿರುವ ಹಾಗೂ ಇದೇ ವೇಳೆ ಸಾವು ನೋವಿಗೂ ಕಾರಣವಾಗುತ್ತಿರುವ ವನ್ಯಜೀವಿ ಹಾವಳಿ ತಡೆಗಟ್ಟಲು ಸರ್ಕಾರ ಗಂಭೀರವಾಗಿ ಪ್ರಯತ್ನ ಮಾಡಬೇಕೆಂದು ರೈತರು ಮತ್ತು ಬೆಳೆಗಾರರು ಆಗ್ರಹಿಸಿದ್ದಾರೆ. ಮಡಿಕೇರಿಯ ಅರಣ್ಯ ಭವನದಲ್ಲಿ ಶುಕ್ರವಾರ ರಾಜ್ಯ ಅರಣ್ಯ ಸಚಿವ ಉಮೇಶ್ ಕತ್ತಿ ಅಧ್ಯಕ್ಷತೆಯಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ದಕ್ಷಿಣ ಕೊಡಗಿನಲ್ಲಿ ಭೀತಿ ಮೂಡಿಸಿದ ನರಹಂತಕ ಹುಲಿಯೇ ಕೇಂದ್ರ ಬಿಂದು ಆಗಿತ್ತು. ಅರಣ್ಯ ಇಲಾಖಾ ಅಧಿಕಾರಿಗಳ ನಿರ್ಲಕ್ಷ್ಯ, ಕಿರುಕುಳಗಳ ಬಗ್ಗೆ ಬೆಳೆಗಾರರು ಕಿಡಿಕಾರಿದರು. ಜಿಲ್ಲೆಗೆ ಕಾಯಂ ಮುಖ್ಯ ಸಂರಕ್ಷಣಾಧಿಕಾರಿ ನೇಮಕ, ವನ್ಯಜೀವಿ ಸಂಘರ್ಷಗಳ ಪ್ರಕರಣಕ್ಕೆ ಇತ್ಯರ್ಥಕ್ಕೆ ಪ್ರತ್ಯೇಕ ಡಿಎಫ್ಒ, ಸೋಲಾರ್ ಹಾಗೂ ರೈಲ್ವೆ ಕಂಬಿಗಳ ತಡೆ, ಕಾರಿಡಾರ್ ಒತ್ತುವರಿ ತೆರವು, ಕಾಡ್ಗಿಚ್ಚು ನಿಯಂತ್ರಣಕ್ಕೆ ಪ್ರತ್ಯೇಕ ಸೌಲಭ್ಯ, ಪುಂಡಾನೆಗಳನ್ನು ಸೆರೆ ಹಿಡಿದು ಸ್ಥಳಾಂತರಿಸುವುದು ಸೇರಿದಂತೆ ಅನೇಕ ಆಗ್ರಹಗಳು ಕೇಳಿಬಂದವು. ಇಂದು ವನ್ಯಜೀವಿಗಳ ಬಗ್ಗೆ ಅಧಿಕಾರಿಗಳ ಮತ್ತು ಜನರ ಮಧ್ಯೆ ಸಂಘರ್ಷ ಏರ್ಪಟ್ಟಿದ್ದು, ತೋಟಗಳಿಗೆ ಕಾರ್ಮಿಕರು ಬರುತ್ತಿಲ್ಲ, ಕಾಡಿನಲ್ಲಿ ಆಹಾರವಿಲ್ಲದೆ ಪ್ರಾಣಿಗಳು ಊರಿನತ್ತ ಬರುತ್ತಿದ್ದು, ಇಲಾಖೆ ಈ ನಿಟ್ಟಿನಲ್ಲಿ ಮೌನವಾಗಿದೆ ಎಂದು ಆರೋಪಿಸಿದ ಬೆಳೆಗಾರರು ನರಹಂತಕನನ್ನು ಕೊಲ್ಲಲು ನಮಗೆ ಆದೇಶ ಮಾಡಿ ಎಂದು ಕಿಡಿಕಾರಿದರು. ಜಿಲ್ಲೆಯ ಅರಣ್ಯಗಳು ತೇಗಮಯವಾಗಿರುವುದೇ ವನ್ಯಜೀವಿ ಹಾವಳಿಗೆ ಕಾರಣವಾಗಿದ್ದು, ರೈತರ ಪ್ರತ್ಯೇಕ ಸಭೆ ಕರೆದು ಚರ್ಚಿಸಿ ಎಂಬ ಆಗ್ರಹ ಕೇಳಿಬಂತು. ಕಾಫಿ ಸೇರಿದಂತೆ ಎಲ್ಲ ಬೆಳೆಗಳಿಗೂ ವನ್ಯಜೀವಿಗಳಿಂದ ಹಾನಿಯಾಗುತ್ತಿದ್ದು, ಯಾವುದೇ ಯೋಜನೆ ಅನುಷ್ಠಾನಕ್ಕೆ ಒಂದು ಗಡುವು ನಿರ್ಧರಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಸುದೀರ್ಘವಾಗಿ ಪರಿಸ್ಥಿತಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದು ಎಂಬ ಅಸಮಾಧಾನ ಸಭೆಯಲ್ಲಿ ಮೊಳಗಿತ್ತು. ಜಿಲ್ಲೆಯಲ್ಲಿರುವ ಆನೆ ಶಿಬಿರಗಳಲ್ಲಿ ಆಹಾರದ ವ್ಯವಸ್ಥೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಅವುಗಳನ್ನು ಸ್ಥಳಾಂತರಿಸಿ, ಸಮಸ್ಯೆಗೆ ಕಾರಣವಾಗುತ್ತಿರುವ ಜಂಗಲ್ ಲಾಡ್ಜ್ ನಿಗಮವನ್ನು ಮುಚ್ಚಿ, ಹೆಚ್ಚುತ್ತಿರುವ ವನ್ಯಜೀವಿಗಳ ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಎಂಬಿತ್ಯಾದಿ ಸಲಹೆಗಳು ಕೇಳಿಬಂದವು. ಐಎಎಸ್ ಅಧಿಕಾರಿಗಳ ಅಸಡ್ಡೆ ಸಮಸ್ಯೆಗೆ ಕಾರಣವಾಗುತ್ತಿದೆ. ಸ್ಪಂದನೆ ಇಲ್ಲದ ಅಧಿಕಾರಿಗಳನ್ನು ಮನೆಗೆ ಕಳುಹಿಸಿ, ಕೇಂದ್ರ ಸರ್ಕಾರದೊಂದಿಗೆ ವ್ಯವಹರಿಸಿ, ರೈಲ್ವೆ ಕಂಬಿಗಳ ಉಚಿತ ಪೂರೈಕೆಗೆ ಕ್ರಮ ಕೈಗೊಳ್ಳಿ, ಅರಣ್ಯ ಇಲಾಖೆ ನಿರ್ವಹಿಸುವ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ನಿಷೇಧಿಸಿ ಎಂದು ಹಲವಾರು ಬೇಡಿಕೆ ಮುಂದಿಟ್ಟರು. ಶರೀ ಸುಬ್ಬಯ್ಯ, ಉಮೇಶ್ ಕೆಂಚಮಯ್ಯ, ಬಲ್ಲಾಡಿ ಚಂಡ ಲೋಕನಾಥ್, ಹೇಮಚಂದ್ರ, ಚೇರಣ್ಣ ನಂದ, ಲಕ್ಷ್ಮಣ್, ಜಾನ್ಸನ್, ಎಸ್ಜಿ ಮೇದಪ್ಪ, ಪೆಮ್ಮಯ್ಯ ಮತ್ತಿತರ ಪ್ರಮುಖರು ಅಭಿಪ್ರಾಯ ಮಂಡಿಸಿದರು. ಈ ದಾಳಿಗಳು ನಿರಂತರವಾಗಿ ಆಗ್ತಾ ಇದೆ. ಕಾರಣ, ಅಂದಿನಿಂದ ಇಂದಿನವರೆಗೆ ಕಾರ್ಯನಿರ್ವಹಿಸಿದಂತ ಅರಣ್ಯ ಅಧಿಕಾರಿಗಳು ಅರಣ್ಯದೊಳಗಡೆ ಪ್ರಾಣಿ ಸ್ನೇಹಿ ಅಥವಾ ಪಕ್ಷಿ ಸ್ನೇಹಿ ಗಿಡ ಮರ ಹಣ್ಣು ಗಿಡಗಳನ್ನು ನೆಡಲಿಲ್ಲ. ಕೊಡಗು ಜಿಲ್ಲೆ ಅರಣ್ಯ ಅಂದ್ರೆ ಏನು ಅಂತ ಹೇಳಿದ್ರೆ ಬರೀ ತೇಗಮಯ ಆಗಿ ಹೋಗಿದೆ. ತೇಗ ಅಳಿಸಿ ಕೊಡಗ ಉಳಿಸಿ ಅನ್ನೋ ಕಾರ್ಯಕ್ರಮವನ್ನು ನಾವು ಹಾಕೊಂಡ್ರೆ ಮಾತ್ರ ಈ ಕಾಡು ಪ್ರಾಣಿಗಳು ನಾಡಿಗೆ ಬರುವುದಿಲ್ಲ. ವೆರಿ ಸಿಂಪಲ್. ತೇಗದ ಮರ ಮತ್ತು ನೀಲಗಿರಿ ಮರ ರೈತರ ಶತ್ರುಗಳು. ಈ ಹಿಂದಿನಿಂದಲೂ ನಾವು ಇದನ್ನು ಹೇಳಿದಾಗ ಹಿಂದೆ ಇದ್ದಂತಹ ಅರಣ್ಯ ವರಿಷ್ಠಾಧಿಕಾರಿಗಳು ಏನು ಹೇಳ್ತಾರೆ ಅಂದ್ರೆ, ತೇಗ ನೆಡೋದು ಕೊಡಗು ಜಿಲ್ಲೆ ಅರಣ್ಯ ಅಧಿಕಾರಿಗಳ ಕೆಲಸ ಅಂತೆ, ಅದನ್ನ ಕಡಿಲಿಕ್ಕೆ ಕೇಂದ್ರದ ಪರ್ಮಿಷನ್ ಬೇಕು ಅಂತ. ನಾವು ಕಾಫಿ ಬಿಟ್ಟು ಬೇರೆ ಬೆಳೆ ಬೆಳೀಲಿಕ್ಕೆ ನಮ್ಮ ಕೊಡಗಲ್ಲಿ ಆಗ್ತಾ ಇಲ್ಲ. ನಾನು ಹಿಂದೆ ಕಾಫಿ ಮಂಡಳಿಯ ಜಂಟಿ ನಿರ್ದೇಶನಕ್ಕೆ ರಿಟೈರ್ ಆದವನು. ಇಲ್ಲೂ 15 ವರ್ಷ ಕೊಡಗಿನಲ್ಲೂ ಕೆಲಸ ಮಾಡ್ತಿರ್ತಾರೆ. ನಾವು ಡೈವರ್ಸಿಫಿಕೇಶನ್ ಕಾಫಿ ಮಾಡಬೇಕಪ್ಪ, ಕಾಫಿ ಜೊತೆ ಉಪ ಬೆಳೆಗಳು ಬೆಳೀರಿ, ಕಿತ್ತಳೆ ಬೆಳೀರಿ, ಸಪೋಟ ಬೆಳೀರಿ, ಹಲವಾರು ಬೆಳೆಗಳನ್ನ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಇಲ್ಲಿದೆ CHSS ಅಂತೇಳಿ ಹಾರ್ಟಿಕಲ್ಚರ್ ರಿಸರ್ಚ್ ರೆಪ್ಯೂಟೆಡ್ ರಿಸರ್ಚ್ ತೋರಿದೆ. ನಿನ್ನೆ ಅಲ್ಲೂ ಕೂಡ ಭೇಟಿ ಇದ್ದಾಗ ಹೋಗಿ ನೋಡ್ತೀನಿ, 5 ಎಕರೆ ಸಪೋಟದಲ್ಲಿ ಒಂದು ಮರ ಇಲ್ಲ. ಇವತ್ತು ನಾವು ಡಬಲ್ ಇನ್ಕಮ್ ಮಾಡಬೇಕು ರೈತರ ಇದರಲ್ಲಿ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಡೆ. ಉಳಿದಂತ ಇನ್ಕಮೇ ತೆಗೆಯಕ್ಕಾಗಲ್ಲ ನಮ್ಮ ಅಗ್ರಿಕಲ್ಚರ್, ನಮ್ಮ ಪ್ಲಾಂಟೇಶನ್ ಆಗಲಿ, ವ್ಯವಸಾಯದಲ್ಲಿ ಗದ್ದೆಗಳ ಕಾಡು ಬಿಡಿ, ಆನೆಗಳು ಬಂದು ಎಲ್ಲ ಕಡೆ ಹಾಳು ಮಾಡಿದ್ದಾರೆ. ಸುಮಾರು 30 ಚಿಲ್ಲರೆ ವರ್ಷಗಳಿಂದ ನೊಂದಿರ್ತಕ್ಕಂಥ ಒಂದು ಪ್ರದೇಶದಿಂದ ಬರ್ತಾ ಇದ್ದೇನೆ. ಒಂದಂತೂ ನಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಅವಲಂಬಿತರಾಗಿರತಕ್ಕಂಥದ್ದು ಭತ್ತ ಮತ್ತೆ ಕಾಫಿ. ಮೊಟ್ಟ ಮೊದಲಿಗೆ ಭತ್ತದ ಕೃಷಿಯನ್ನ ನಮ್ಮ 2 ಪೀಳಿಗೆ ಯುವ ಜನಾಂಗ ಮರ್ತು ಬಿಟ್ಟಿದ್ದಾರೆ. ಅಂತ ಪ್ರದೇಶದಿಂದ ನಾ ಬರ್ತಾ ಇದ್ದೇನೆ. ಇದನ್ನ ನಾವು ಸ್ವಲ್ಪ ಗಮನಕ್ಕೆ ತಗೊಳ್ಳೇಬೇಕಾಗತ್ತೆ. ಆನೆ ಹಾವಳಿಯಿಂದಾಗಿ ನಾವು ಮರ್ತು ಬಿಟ್ಟಿದ್ದೇವೆ. ಎರಡನೇದು, ನಿರಂತರ ಆನೆ ಹಾವಳಿಯಿಂದ ನಮ್ಮ ಪ್ರದೇಶದಲ್ಲಿ 10% ಪ್ರದೇಶ ದನ ಕರುಗಳು ಸತ್ತಿರುತ್ತೆ, ಮನುಷ್ಯನ್ ಸತ್ತಿರ್ತಾರೆ. ನಾವೆಲ್ಲ ಬಂದು ಒಂದು DFO ಬರಲಿ ಅಂತ ಹೇಳಿ ಅವ್ರನ್ನ ಕಾಯ್ಕೊಂಡು ಅವ್ರು ಬಂದ್ಮೇಲೆ ಅವರಿಗೆ ನಾವು ಈ ತರ ತಾಪತ್ರೆಗಳು ಹೇಳಿದಾಗ ಮಂತ್ರಿಗಳೇ ಅವ್ರು ಹೇಳ್ತಾರೆ ಗಿವ್ ಇಟ್ ಇನ್ ರೈಟಿಂಗ್ ಅಂತ. ಅವ್ರು ಗಿವ್ ಇಟ್ ಇನ್ ರೈಟಿಂಗ್ ಅಂದ್ರೆ ಏನ್? ನಾವು ರೈಟಿಂಗ್ ಅಲ್ಲಿ ಕೊಡೋದನ್ನ ಅವ್ರ ಮೇಲಧಿಕಾರಿ ಕಳಿಸ್ರೆ, ಈಸಿ ಡೂಯಿಂಗ್ ಜಾಬ್ ಆಫ್ ಎ ಟಪಾಲ್ ಮ್ಯಾನ್ ಟು ರಿಸೀವ್ ವಾಟ್ ಎವರ್ ಬಿ ಗಿವ್ ಇನ್ ರೈಟಿಂಗ್. ಒಂದು DFO ಹೇಳ್ತಾರೆ ಗಿವ್ ಇಟ್ ಇನ್ ರೈಟಿಂಗ್ ಅಂತ. ಇಂಥ DFO ನವ್ರನ್ನ ನೀವು ವರ್ಗಾವಣೆ ಮಾಡೋದಲ್ಲ, ದಯವಿಟ್ಟು ಅವ್ರನ್ನ ಮನೆ ಕಳ್ಸುವಂತ ಕೆಲಸ ಮಾಡಿ. ಅವ್ರು ಇನ್ನೊಂದ್ ಜಾಗಕ್ಕೆ ಹೋದ್ರೂ ಸಮೇತ ಸೇಮ್ ಡ್ಯಾಮೇಜ್ ಮಾಡ್ತಾರೆ. ಹಾಗೇನೆ ಜನರ ಹವಾಲು ಆಲಿಸಿದ ಬಳಿಕ ಮಾತನಾಡಿದ ಅರಣ್ಯ ಸಚಿವ ಉಮೇಶ್ ಕತ್ತಿ, ಆನೆ ಹಾವಳಿ ನಿಯಂತ್ರಣಕ್ಕೆ ಈಗಾಗಲೇ 700 ಕಿಲೋಮೀಟರ್ ರೈಲ್ವೆ ಕಂಬಿ ತಡೆಗೋಡೆ ನಿರ್ಮಿಸಲಾಗಿದೆ ಎಂದರು. 200 ಎಕರೆಯಲ್ಲಿ ಕಾಮಗಾರಿ ನಡೆದಿದ್ದು, ಇನ್ನು 400 ಎಕರೆ ಪ್ರಗತಿಯಲ್ಲಿದೆ ಎಂದ ಅವರು, ಸ್ವಂತ ಉಪಯೋಗಕ್ಕೆ ಮರ ಕಡಿಯಲು
ತಹಶೀಲ್ದಾರ್ ಮತ್ತು ಡಿಎಫ್ಒ ಜಂಟಿಯಾಗಿ ಒಪ್ಪಿಗೆ ನೀಡುವಂತೆ ಮೇ ತಿಂಗಳಲ್ಲಿ ಆದೇಶ ಹೊರಡಿಸಲಾಗುವುದು ಎಂದರು. ಹುಲಿ ದಾಳಿಗೆ ಬಲಿಯಾದ ವ್ಯಕ್ತಿಯ ಕುಟುಂಬಕ್ಕೆ ಉದ್ಯೋಗ ಒದಗಿಸಲು ಕ್ರಮ ವಹಿಸಲಾಗುವುದು ಎಂದು ಸಚಿವರು ಹೇಳಿದರು. ನರಹಂತಕ ಹುಲಿ ಬೇರೆ ರಾಜ್ಯದಿಂದ ಬಂದಿರಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಧಿಕಾರಿಗಳ ನಡವಳಿಕೆ ಬಗ್ಗೆಯೂ ತಾವು ಸವಿಸ್ತಾರವಾಗಿ ಹೇಳಿದೆ. ಯಾಕಂದ್ರೆ ಅರಣ್ಯ ಇಲಾಖೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಅರಣ್ಯ ಇಲಾಖೆ ಇದೆ. IFS ಬಗ್ಗೆಯೂ ಸಾಕಷ್ಟು ಚರ್ಚೆಗಳನ್ನು ಹೇಳಿದೆ. IFS ಅಧಿಕಾರಿಗಳನ್ನ ಓಡಿಸೋ ಮಟ್ಟಕ್ಕೂ ಹೇಳಿದೆ. ಆದರೆ IFS ಅಧಿಕಾರಿಗಳು ಫಾರೆಸ್ಟ್ ಕಾಪಾಡಲಿಕ್ಕೆ ಬೇಕೇ ಬೇಕು. ಹಾಗಾಗಿ IAS, IFS, IPS ಇವೆಲ್ಲ ಬೇಕೇ ಬೇಕು. ಆದರೂ ಅವರು ಸರಿ ದಾರಿ ತಿರುವಂಥ ಕೆಲಸ ನಮ್ಮ ಸರ್ಕಾರ ಮಾಡೇ ಮಾಡ್ತದೆ. ಈಗ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ತಾವು ಹೇಳಿದಂಥ ಅಧಿಕಾರಿಗಳ ವರ್ತನೆ ಬಗ್ಗೆ ಸವಿಸ್ತಾರವಾಗಿ ಹೇಳಿದರೆ ನಾನು ಈ ಜಿಲ್ಲೆಯ ಸಭೆಯನ್ನು ತಗೊಂಡಾಗ ಅವರು ತಿಳುವಳಿಕೆ ಹೇಳುವಂಥ ಕೆಲಸ ಮಾಡಿ ಮುಂದಿನ ದಿನಮಾನದಲ್ಲಿ ಯಾವುದೇ ರೀತಿಯ ತೊಂದರೆ ಆಗುವಂಥ ದೃಷ್ಟಿಯಿಂದ ಅವರು ಸಲಹೆಗಳನ್ನು ಕೊಡ್ತೀನಿ. ಈಗಾಗಲೇ ರೈತ ಸಂಘದ ಜನಪ್ರತಿನಿಧಿಗಳು ಸಾಕಷ್ಟು ಸವಿಸ್ತಾರವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳುವಂಥ ವಿಚಾರಗಳನ್ನು ಹೇಳಿದಿರ. ಈ ಪರಿಹಾರಗಳು ಕೊಡುವಾಗಲಿ, ಒಬ್ಬ ಮನುಷ್ಯ ಸತ್ರೆ, ಕೃಷಿಕ ಸಾಲ ಮಾಡಿ ಸತ್ರೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥದ್ದು ಸರ್ಕಾರದ ಘೋಷಣೆ ಆಗಿದೆ. ಅಚಾನಕವಾಗಿ ಈ ವನ್ಯ ಪ್ರಾಣಿಗಳ ಸಂಘರ್ಷದಿಂದ ಮನುಷ್ಯ ಪ್ರಾಣಿ ತೀರಿ ಹೋದರೆ ಅವನು 5-7 ಲಕ್ಷ ಕೊಡುವಂಥ ಪರಿಪಾಠ ಮೊದಲು ನಡ್ಕೊಂಡ್ಬಂದ ತಾವು ಅನಿಸಿಕೆ ಇನ್ನೂ ಕಡಿಮೆ ಇನ್ನೂ ಹೆಚ್ಚು ಮಾಡಬೇಕಂತ ಅನಿಸಿಕೆ ಇದೆ. ಅದು ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈಗ 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗ್ಲಿ, 7.5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಾಗ್ಲಿ, ಇಂಥ ಪರಿಹಾರ ಕೊಟ್ಟಾಗ ಈ ಕೊಡಗಿನ ರಾಜ್ಯದಲ್ಲಿ ಸಾಕಷ್ಟು ಮಕ್ಕಳು ತಂದೆಯರು ಕೊಂದವರ ಆ ಉದಾಹರಣೆ ನೋಡಬೇಕಾಗ್ತದೆ. ನಾವು ಅದನ್ನು ಮಾಡೋದು ಬೇಡ. ಎಲ್ಲರೂ ಕೂಡ ಸರಿ ಸಮಾನವಾಗಿ ತಾವು ಹೇಳಿದ ಅನಿಸಿಕೆಗಳನ್ನ ವಿಚಾರಗಳನ್ನ ಸರ್ಕಾರ ಮುಂದೆ ತಂದು ಸರಿಯಾದ ಪರಿಹಾರಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ತಾ, ಸಭೆಯಲ್ಲಿ ಶಾಸಕರುಗಳಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ವೀಣಾ ಅಚ್ಚಯ್ಯ, ಪಶ್ಚಿಮಘಟ್ಟ ಕಾರ್ಯಪಡೆ ಅಧ್ಯಕ್ಷ ರವಿ ಕುಶಲಪ್ಪ, ಮಾಜಿ ಸಚಿವ ಎಂಸಿ ನಾಣಯ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಸತೀಶ್, ಎಸ್ಪಿ ಅಯ್ಯಪ್ಪ, ಅರಣ್ಯಾಧಿಕಾರಿಗಳಾದ ವಿಜಯಕುಮಾರ್ ಗೋಗಿ, ಶಾಶ್ವತಿ ಮಿಶ್ರಾ, ಮಾಲತಿ ಪ್ರಿಯಾ, ಸಿಇಒ ಬನ್ವರ್ಲಾಲ್ ಮೀನಾ ಮತ್ತಿತರರು ಹಾಜರಿದ್ದರು.